ಪರಿಚಯ ಮಾಡಿಕೊಡಿ. ನನ್ನ ಹೆಸರು ಹರೀಶ್ ಅಂತೇಳಿ. ಹಾಂ. ನಾವು ಹೊಸಳ್ಳಿ ವಿಲೇಜು ದೊಡ್ಡಬಳ್ಳಾಪುರ ತಾಲೂಕಿಂದ ಬಂದಿದ್ದೀವಿ. ಹಾಂ ಸರ್. ನಾವು ಗುಲ್ಬರ್ಗ ಬಂದಿದ್ದೀವಿ ಅಕ್ಕಿ ಗೋಟ್ ಫಾರ್ಮ್ಗೆ. ಹಾಂ ಸರ್. ಸೊ ಎಲ್ಲ ಸೆಕೆಂಡ್ ಪ್ರೆಗ್ನೆನ್ಸಿ ಇರೋ ಮೇಕೆನೆ ಕೊಟ್ಟಿದ್ದಾರೆ. ಹಾಂ ಸರ್. ಅದ್ರ ಜೊತೆಗೆ ತೊಗರಿ ಒಟ್ಟು ಕಾಳು ಮತ್ತು ಟ್ರಾನ್ಸ್ಪೋರ್ಟನ್ನು ಫ್ರೀ ಆಗಿ ಕೊಡ್ತಾರೆ. ಹಾಂ, ಮರಿ ಚೆನ್ನಾಗಿದೆ ಸರ್. ಮರಿ ಎಲ್ಲ ಚೆನ್ನಾಗಿದೆ. ಎಷ್ಟು ಮರಿ ತೊಗೊಂಡಿದ್ದೀರಿ ಸರ್? 30 ಮರಿ ತೊಗೊಂಡಿದ್ದೀವಿ. ಹಾಂ ಸರ್. ಮರಿ ಎಲ್ಲ ಇವೇನಾ ಸರ್? ಇದು ಸೇಮ್ ಮರಿ. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಹರೀಶ್ ಅನ್ನೋರು ಏನಂತಂದರೆ ಉಸ್ಮಾನಿಬಾದ್ ಮೇಕೆ ಖರೀದಿಸ್ತಾರೆ. ನೋಡಿ ಕ್ವಾಲಿಟಿ ನೋಡಿ ಯಾವ ಥರ ಇದಾವೆ ಅಂತೇಳಿ. ಎಲ್ಲವೂ ಏನಂತಂದರೆ 35ರಿಂದ 40 kg ಹೆವಿ ವೇಟ್ ಇದ್ದಾವೆ. ಸೆಕೆಂಡ್ ಪ್ರೆಗ್ನೆನ್ಸಿನೇ ಚೂಸ್ ಮಾಡಿದಾರಂತೆ. ಅದು ಒಂದು ಇಂಪಾರ್ಟೆನ್ಸ್. ಇಲ್ಲಿ ನೋಡಿ ಕಾಣ್ತಿದೆ ಯಾವ ಥರ ಇದಾವೆ ಅಂತೇಳಿ. ಪ್ರೆಗ್ನೆನ್ಸಿ ಇದೆ ಇಲ್ಲ ಅನ್ನೋದು ನನಗೆ ಗೊತ್ತಾಗುತ್ತೆ. ನಿಮ್ಗೆ ಯಾವ ಥರ ವೇಟ್ ಇದ್ದಾವೆ, ಏನು ಕ್ವಾಲಿಟಿ ಇದ್ದಾವೆ, ಏನು ಗುಣಮಟ್ಟ ಇದ್ದಾವೆ ನೋಡ್ಕೊಳ್ಳಿ. ನಿಮಗೆ ಸ್ಕ್ರೀನ್ ಮೇಲೆ ಗೊತ್ತಾಗ್ತಾ ಇದೆ. ಎಲ್ಲನೂ ಅವರೇ ಚೂಸ್ ಮಾಡಿ ಯಾವ ಥರ ಇದ್ದಾವೆ, ಯಾವ ಥರ ಇಲ್ಲ, ಪ್ರೆಗ್ನೆನ್ಸಿ ಇದ್ದಾವ ಇಲ್ಲ. ಯಾಕಂದರೆ ಅವ್ರು ಟ್ರೇಡರ್ಸ್ ಕೊಡ್ತಾ ಇದ್ದಾರೆ ಅಂತಂದಮೇಲೆ ನಾವು ದುಡ್ಡು ಕೊಟ್ಟು ತೊಗೊಳ್ತಾ ಇದ್ದೀವಿ ಅಂತಂದರೆ ಚೆನ್ನಾಗಿರೋದು ತೊಗೊಳ್ಳೋದು ನಮ್ಮ ಒಂದು ಆದ್ಯ ಕರ್ತವ್ಯ. ಅದನ್ನು ಈಗ ನಾನಾದರೆ ಇನ್ನೊಬ್ಬರ ಹತ್ರ ಹೋಗ್ತಾ ಇದ್ದೀನಿ ಅಂತಂದರೆ ನಾನು ದುಡ್ಡು ಕೊಡ್ತಾ ಇದ್ದೀನಿ ಅಂದರೆ ಚೆನ್ನಾಗಿರೋ ತೊಗೊಳ್ಳೋದು ನನ್ನ ಕರ್ತವ್ಯ. ಸೊ ಹಾಗಾಗಿ ನೀವು ದುಡ್ಡು ಕೊಡ್ತಾ ಇದ್ದೀರಿ ಅಂದರೆ ಚೆನ್ನಾಗಿರೋ ತೊಗೊಳ್ಬೇಕಂತ ನನ್ನ ಒಂದು ಆಸೆ ಅಂತ ಅನ್ಕೊತೀನಿ ನಾನು. ಹಾಗಾಗಿ ಏನಂತಂದರೆ ಅವ್ರು ಏನಂತಂದ್ರೆ ದೊಡ್ಡಬಳ್ಳಾಪುರ ತಾಲೂಕ್ದವ್ರು, ಅಂದರೆ ಬೆಂಗಳೂರು ಗ್ರಾಮಾಂತರ. ಸೊ ಅವರು 30 ಮೇಕೆಗಳು ತೊಗೊಂಡಿದ್ದಾರಂತೆ. ಅದ್ರ ಜೊತೆ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ, ತೊಗರು ಒಟ್ಟು ಕೊಟ್ಟಿದ್ದಾರೆ, ಆಮೇಲೆ ದವಸದಾನ ಕೊಟ್ಟಿದ್ದಾರೆ. ಸೊ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅವರು. ನೀವು ಅಷ್ಟೇ. ಸೊ ಈಗಂತೂ ಸಮ್ಮರ್ ಬರ್ತಾ ಇದೆ. ಸೊ ಯಾರಾದರೂ ಸಾಕಾಣಿಕೆ ಮಾಡೋರಿದ್ದರೆ ಪ್ರಾರಂಭ ಮಾಡ್ಕೋಬೋದು. ಸೊ ಅದ್ರ ಜೊತೆ ಏನಂತಂದರೆ ಪ್ರತಿಯೊಂದೂ ಎಲ್ಲನೂ ತಿಳಿಸ್ಕೊಡ್ತು ಅಂತ ಹೇಳಿದ್ದಾರೆ. ವ್ಯಾಕ್ಸಿನೇಷನ್ ಬಗ್ಗೆಯಲ್ಲಿ ಯಾವ ಥರ PPR ಮಾಡಬೇಕು, ಯಾವ ಥರ ET ಮಾಡಬೇಕು. ಸೊ ಆಮೇಲೆ ಏನಂತಂದರೆ ಮೆಡಿಸನ್ ಏನೇನು ಕೊಡಬೇಕು ಎಲ್ಲನೂ ತಿಳಿಸ್ಕೊಡ್ತು ಅಂತ ಹೇಳಿದ್ದಾರೆ ಲಕ್ಕಿ ಗೋಟ್ ಫಾರ್ಮ್ದವರು. ಮೇಕೆಗಳು ನೋಡ್ಕೊಳ್ಳಿ ಯಾವ ಥರ ಇದಾವೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ತೋರಿಸ್ತಾ ಇದೆ ನಿಮಗೆ. 13,000 ರೂಪಾಯಲ್ಲಿ ಏನಂತಂದರೆ ಸೆಕೆಂಡ್ ಪ್ರೆಗ್ನೆನ್ಸಿ ಮೇಕೆಗಳು ಕೊಡ್ತಾ ಇದ್ದಾರೆ. ಅಂದರೆ ಫಸ್ಟ್ ಪ್ರೆಗ್ನೆನ್ಸಿ ಬೇಕಾಗಿತ್ತು ಅಂದರೆ 10,000 ರೂಪಾಯಿ ಆಗುತ್ತೆ. ತರ್ಡ್ ಪ್ರೆಗ್ನೆನ್ಸಿ ಬೇಕಾಗಿತ್ತು ಅಂದರೆ 13,500 ರೂಪಾಯಿ ಆಗುತ್ತೆ. ಸೊ ನೀವೇನಂತಂದರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಬ್ರೀಡರ್ ಯಾವ ಥರ ಬೇಕು, ಒಳ್ಳೆ ಕ್ವಾಲಿಟಿ ಬ್ರೀಡರ್ ತೊಗೊಂಡ್ರೆ ಇನ್ನೂ ಉತ್ತಮ ಅಂತ ಅನ್ಕೊತೀನಿ. ಯಾಕೆಂತಂದರೆ ಉಸ್ಮಾನಿಬಾದ್ ಮೇಕೆಗಳಿಗೆ ಉಸ್ಮಾನಿಬಾದ್ ಲೋಕಲ್ ತಳಿಗಳಿಗೆ ಕ್ರಾಸಿಂಗ್ ಮಾಡಿಸೋದಕ್ಕಿಂತ ಬೀಟಲ್ ಆಗಿರ್ಬೋದು, ಇನ್ನಿತರ ತಳಿಗಳು ಅಂದರೆ ಬೇರೆ ಬೇರೆ ತಳಿಗಳು, ಪಂಜಾಬ್ ತಳಿಗಳು ತೊಗೊಂಡು ಇಷ್ಟು ಕ್ರಾಸಿಂಗ್ ಮಾಡಿಸಿದರೆ ಉತ್ತಮ ಅಂತ ಅನ್ಕೊತೀನಿ. ಸೊ ಪಂಜಾಬ್ ತಳಿಗಳು ಅಂತಂತಂದರೆ ಅಂದರೆ ಬೀಟಲ್ ತಳಿ ಅಂತಂದರೆ ಬೇಗ ಬೆಳವಣಿಗೆ ಬರುವಂಥ ತಳಿ. ಆಮೇಲೆ ನೀವು ಲೋಕಲ್ ತಳಿಗಳಿಗೆ ಕ್ರಾಸಿಂಗ್ ಮಾಡಿಸಿದರೆ ಸೊ ಬ್ರೀಡರ್ ಅಂಶನೇ 70% ಇರುತ್ತೆ. ನಾವೇನು ಮಾಡ್ತೀವಿ ಅಂತಂದರೆ ಲೋಕಲ್ ತಳಿಗಳಿಗೆ ಲೋಕಲಿಂದನೇ ಕ್ರಾಸಿಂಗ್ ಮಾಡಿಸ್ತೀವಿ. ಸೊ ಹಂಗಾಗಿ ಏನಂತಂದರೆ ಬೇಗ ಗ್ರೋತ್ ಬರಲ್ಲ ಅವ್ರನ್ನ. ಸೊ ಹಂಗಾಗಿ ಡಿಫ್ರೆಂಟ್ ತಳಿಗಳು ಅಂದರೆ ಸೊ ಬೇರೆ ತಳಿಯಿಂದ ನಾವು ಲೋಕಲ್ ಮೇಕೆಗಳು ಕ್ರಾಸಿಂಗ್ ಮಾಡಿಸಿದರೆ ಉತ್ತಮ ರಿಸಲ್ಟ್ ಅಂತ ಅನ್ಕೊತೀನಿ. ಸೊ ಈಗಾಗಲೇ ನೀವು ಪ್ರೆಗ್ನೆನ್ಸಿ ಇದು ತೊಗೊಂಡ್ರಿ, ಆಮೇಲೆ ಸೆಕೆಂಡ್ ಪ್ರೆಗ್ನೆನ್ಸಿ, ತರ್ಡ್ ಪ್ರೆಗ್ನೆನ್ಸಿ ಯಾವ್ದು ಬೇಕಾದ್ರೂ ತೊಗೊಳ್ಳಿ. ಅದ್ರ ಜೊತೆ ಏನಂತಂದರೆ ಒಂದು ಉತ್ತಮ ಬ್ರೀಡರ್. ಸೊ ಇದರಿಂದ ಏನಂತಂದರೆ ನಿಮ್ಮ ಲೋಕಲ್ ತಳಿಗಳು ಮೇಕೆಗಳು ಬೇಗ ಗ್ರೋತ್ ಬರುತ್ತೆ. ಸೊ ಅವ್ರ ಹತ್ರ ಉಸ್ಮಾನಿಬಾದ್ ಅಷ್ಟೇ ಅಲ್ಲದೆ ಶಿರೋಯಿ ಮೇಕೆಗಳು ಸಿಗ್ತಾವೆ, ಬೀಟಲ್ ಸ್ಪೆಷಲ್ ಆಗಿ. ಸೊ ಬೇಗ ಗ್ರೋತ್ ಬರುವಂಥ ತಳಿ, ಅತಿ ಹೆಚ್ಚು ಹಾಲು ಕೊಡುವಂಥ ತಳಿ ಏನಂತಂದರೆ ಬೀಟಲ್ ತಳಿಗಳು ಸಿಗ್ತಾವೆ. ನೀವು ಬುಕ್ಕಿಂಗ್ ಮಾಡಿಕೊಂಡ್ರೆ ಸೊ ನೀವು ಬೀಟಲ್, ಬಾರಬರಿ, ಉಸ್ಮಾನಿಬಾದ್, ಜಮ್ನಾಪುರಿ, ತೋತಾಪುರಿ, ಗುಜ್ರಿ, ಸೊ ಯಾವುದೇ ತಳಿಗಳು ಬೇಕಾದ್ರೂ ಅವ್ರು ನಿಮ್ಗೆ ಏನಂತಂದರೆ ಬುಕ್ಕಿಂಗ್ ತೊಗೊಂಡು ಕಳಿಸ್ಕೊಡ್ತಾರೆ. ಸೊ ಆಮೇಲೆ ಏನಂತಂದರೆ ಏನೇ ಡೌಟ್ಸ್ ಇತ್ತು ಅಂತಂದರೆ ನೀವು ಕರೆ ಮಾಡಿ ಕೇಳ್ಕೊಬೋದು ಪ್ರತಿಯೊಂದೂ. ಸೊ ಯಾಕಂತಂದರೆ ಈಗೆಲ್ಲ ಏನಂತಂದರೆ ಶಿರೋಯಿ ತಳಿಗಳು, ಬೀಟಲ್ ತಳಿಗಳು ಭಾಳ ಜನ ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ನು ನೀವು ಪಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನಾನು, ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.